ಎಲ್ಲರಿಗೂ ನಮಸ್ಕಾರ. ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯ ಮಕ್ಕಳ ಬೆಳವಣಿಗೆಯನ್ನು ಗಮನದಲ್ಲಿ ಇಟ್ಟುಕೊಂಡು ದೈಹಿಕವಾಗಿ ಆರೋಗ್ಯದಿಂದಿರಲು ಮಧ್ಯಾಹ್ನದ ಊಟದ ಜೊತೆಗೆ ಪ್ರತಿದಿನ ಸರಕಾರಿ ಮತ್ತು ಅನುದಾನಿತ ಶಾಲೆಗಳು ಒಂದೊಂದು ಮೊಟ್ಟೆಯನ್ನು ಕೊಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿದೆ. ಈ ಆದೇಶಕ್ಕೆ ಕರ್ನಾಟಕದಲ್ಲಿ ಕೆಲವು ಸಮುದಾಯಗಳಿಂದ, ಉದಾಹರಣೆಗೆ ಲಿಂಗಾಯತ, ತೀವ್ರವಾದಂತಹ ವಿರೋಧ ವ್ಯಕ್ತಪಡಿಸಿವೆ. ಮೊಟ್ಟೆ ಒಂದು ಮಾಂಸಾಹಾರ, ಇದನ್ನು ನಮ್ಮ ಮಕ್ಕಳಿಗೆ ಕೊಡಬಾರದು, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಕೊಡುವಂತೆ ಆದೇಶ ನೀಡಬಾರದು, ಕೊಟ್ಟಿರುವ ಆದೇಶವನ್ನು ಹಿಂಪಡೆಯಬೇಕು ಅಂತೇಳಿ ತೀವ್ರ ವಿರೋಧ ಮಾಡುತ್ತಿವೆ. ಸ್ನೇಹಿತರೆ, ಈ ನಿಮಿತ್ತ ನಾವು ಮೊಟ್ಟೆ ಮಾಂಸಾಹಾರನ ಅಥವಾ ಸಸ್ಯಾಹಾರನೊಂದು ಡಿಸ್ಕಸ್ ಮಾಡದೆ ಅದನ್ನು ಸರ್ಕಾರಿ ಶಾಲೆಗಳಲ್ಲಿ ಕೊಡಬೇಕಾ ಕೊಡಬಾರ್ದು ಅನ್ನೋದನ್ನು ಯೋಚನೆ ಮಾಡದೆ ಅದನ್ನು ಮಕ್ಕಳು ತಿನ್ನಬೇಕಾ ಅಥವಾ ತಿನ್ನಬಾರ್ದಾ ಅನ್ನೋದನ್ನು ಅವರಿಗೆ ಬಿಟ್ಟು ಮೊಟ್ಟೆ ಎಷ್ಟು ಉಪಯುಕ್ತ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಹಾಲು ಹಾಗೂ ಬಾಳೆಹಣ್ಣಿನ ರೀತಿಯಲ್ಲಿ ಮೊಟ್ಟೆ ಕೂಡ ಒಂದು ಸೂಪರ್ ಫುಡ್ ಆಗಿದೆ. ಅಂದರೆ ಇದು ಆರೋಗ್ಯಕ್ಕೆ, ಒಂದು ದೇಹಕ್ಕೆ ಬೇಕಾದಂತಹ ಎಸೆನ್ಷಿಯಲ್ ವಿಟಮಿನ್ಸ್ಗಳು, ಮಿನರಲ್ಸ್ಗಳನ್ನು, ನ್ಯೂಟ್ರಿಯೆಂಟ್ಸ್ಗಳನ್ನು ಹೊಂದಿದೆ. ನಾವು ಪ್ರತಿದಿನದ ಹೆಲ್ದಿ ಡಯಟನ್ನು ಮೇಂಟೈನ್ ಮಾಡಬೇಕು ಅಂದರೆ ಎಸೆನ್ಷಿಯಲ್ ವಿಟಮಿನ್ಸ್, ಮಿನರಲ್ಸ್, ನ್ಯೂಟ್ರಿಯೆಂಟ್ಸ್ಗಳನ್ನು ಪಡೆದುಕೊಳ್ಬೇಕು ಅಂದರೆ ನಮಗೆ ಮೊಟ್ಟೆ ಅವಶ್ಯಕ ಇದೆ. ಮೊಟ್ಟೆ ಆರೋಗ್ಯಕ್ಕೆ ಒಳ್ಳೆಯದ ಅನ್ನುವ ಪ್ರಶ್ನೆಗೆ ಉತ್ತರ ಹೌದು. ನಾವು ನಮ್ಮ ದೇಹಕ್ಕೆ ಬೇಕಾಗುವ ನ್ಯೂಟ್ರಿಷನಲ್ ರಿಕ್ವೈರ್ಮೆಂಟ್ಸ್ಗಳನ್ನು ಮೀಟ್ ಆಗಬೇಕು ಅಂದಾಗ ಮೊಟ್ಟೆ ಅವಶ್ಯಕತೆ ಇದೆ. ಈ ಮೊಟ್ಟೆಯು ನಮಗೆ ಒಂದು ಒಳ್ಳೆಯ ಕ್ವಾಲಿಟಿ ಪ್ರೋಟೀನ್ಸನ್ನು ಕೊಡುತ್ತೆ, ದೇಹಕ್ಕೆ ಬೇಕಾಗಿರುವ 13 ಎಸೆನ್ಷಿಯಲ್ ವಿಟಮಿನ್ಸ್ಗಳನ್ನು ಕೊಡುತ್ತೆ. ಇದರ ಜೊತೆ ಮಿನರಲ್ಸ್ ಮತ್ತು ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ಗಳನ್ನು ಮತ್ತು ಆ್ಯಂಟಿ ಆಕ್ಸಿಡ್ಸ್ಗಳನ್ನು ಕೂಡ ಈ ಮೊಟ್ಟೆ ಹೊಂದಿದೆ. ಇವೆಲ್ಲವೂ ಕೂಡ ನಮ್ಮ ದೇಹಕ್ಕೆ ಅವಶ್ಯಕ. ನಾವು ಮೊಟ್ಟೆಯನ್ನು ತೆಗೆದುಕೊಂಡಾಗ ಮೊಟ್ಟೆಯ ಒಳಗಡೆ ಇರುವಂತಹ ಬಿಳಿ ಭಾಗವು 60% ಪ್ರೋಟೀನನ್ನು ಹೊಂದಿದ್ರೆ, ಮೊಟ್ಟೆಯ ಒಳಗಡೆ ಇರುವಂತಹ ಕೆಂಪು ಭಾಗವು, ಅದನ್ನು ಯೋಕ್ ಅಂತೇಳಿ ಕರಿತೀವಿ, ಅದು 40% ಪ್ರೋಟೀನನ್ನು ಮತ್ತು ವೈಟಲ್ ಹೆಲ್ದಿ ಫ್ಯಾಟ್ಸನ್ನು, ವಿಟಮಿನ್ಸನ್ನು, ಮಿನರಲ್ಸನ್ನು, ಆ್ಯಂಟಿ ಆಕ್ಸಿಡೆಂಟ್ಸನ್ನು ಮತ್ತು ಡೈಲಿ ನ್ಯೂಟ್ರಿಷನಲ್ ನೀಡ್ಸ್ಗಳನ್ನು ಹೊಂದಿದೆ. ಮೊಟ್ಟೆ ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವು ಒಂದೊಂದು ಅಂಶಗಳನ್ನು ನೋಡುತ್ತಾ ತಿಳಿದುಕೊಳ್ಳೋಣ. ಮೊದಲಿಗೆ, ಮೊಟ್ಟೆ ನ್ಯೂಟ್ರಿಯೆಂಟ್ ರಿಚ್ ಅಂದರೆ ಪೋಷಕಾಂಶಗಳಿಂದ ಭರಿತವಾಗಿದೆ. ಮೊಟ್ಟೆಯಲ್ಲಿ ವಿಟಮಿನ್ ಎ, ಇ, B5, B2, B12, ಇದರ ಜೊತೆ ಮಿನರಲ್ಸ್ಗಳಾದ ಐರಾನ್, ಅಯೋಡಿನ್, ಫಾಸ್ಫರಸ್, ಫೋಲೇಟ್, ಸೆಲೆನಿಯಂ, ಹೀಗೆ ಮೊಟ್ಟೆಯು ಅನೇಕ ಒಂದು ಪೋಷಕಾಂಶ ಭರಿತವಾಗಿದೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ, ಎಗ್ಸ್ನಲ್ಲಿ ಹೈ ಕ್ವಾಲಿಟಿ ಪ್ರೋಟೀನ್ಸ್ ಇರುತ್ತೆ. ನಾವು ಬಯಾಲಜಿಯನ್ನು ಸ್ಟಡಿ ಮಾಡಿದಾಗ ನಮಗೆ ಗೊತ್ತು, ಪ್ರೋಟೀನ್ಸ್ ಆರ್ ಬಿಲ್ಡಿಂಗ್ ಬ್ಲಾಕ್ಸ್ ಆಫ್ ಲೈಫ್. ಅಂದರೆ ಒಂದು ಮನೆಗೆ ಇಟ್ಟಿಗೆಗಳು ಎಷ್ಟು ಅವಶ್ಯಕವೋ ಅದೇ ರೀತಿ ನಮ್ಮ ದೇಹದ ಬೆಳವಣಿಗೆ ಆಗಬೇಕು ಅಂದಾಗ ಪ್ರೋಟೀನ್ ಕೂಡ ಅಷ್ಟೇ ಇಂಪಾರ್ಟೆಂಟು. ಅದಕ್ಕೋಸ್ಕರ ಇದನ್ನು ಬಿಲ್ಡಿಂಗ್ ಬ್ಲಾಕ್ಸ್ ಆಫ್ ದಿ ಲೈಫ್ ಅಂತೇಳಿ ಕರೆಯುತ್ತಾರೆ. ಪ್ರೋಟೀನ್ಸ್ ನಮಗೆ ಸ್ಟ್ರೆಂತನ್ನು ಕೊಡುತ್ತದೆ, ನಮ್ಮ ದೇಹದ ಮಸಲ್ ಮತ್ತು ಟಿಶ್ಯೂಸ್ಗಳನ್ನು ರಿಪೇರ್ ಮಾಡುತ್ತೆ. ಮೊಟ್ಟೆಯಲ್ಲಿನ ಪ್ರೋಟೀನ್ಗಳು ದೇಹಕ್ಕೆ ಬೇಕಾಗಿರುವಂಥ ಎಸೆನ್ಷಿಯಲ್ ಅಮಿನೋ ಆ್ಯಸಿಡ್ಸ್ಗಳನ್ನು ಹೊಂದಿದೆ. ಈ ಅಮಿನೋ ಆ್ಯಸಿಡ್ಸು ಮಸಲ್ ಗ್ರೋತ್ಗೆ ಎಫೆಕ್ಟಿವ್ ಆಗಿ ಹೆಲ್ಪ್ ಮಾಡುತ್ತೆ, ರಿಕವರಿ ಮೇಂಟೆನೆನ್ಸ್ನಲ್ಲಿ ಹೆಲ್ಪ್ ಮಾಡುತ್ತೆ. ನಾವು ಎಗ್ಗಿಗಿಂತ ಜಾಸ್ತಿ ಆ ಪ್ರೋಟೀನ್ಸ್ಗಳನ್ನು ಹೊಂದಿರುವಂತಹ ಒಂದು ಆಹಾರ ಪದಾರ್ಥಗಳನ್ನು ನೋಡಿರ್ಬೋದು, ಆದರೆ ಎಗ್ಸ್ನಲ್ಲಿ ತುಂಬ ಹೈಯೆಸ್ಟ್ ಕ್ವಾಲಿಟಿಯ ಪ್ರೋಟೀನ್ ಇರೋದು ಸತ್ಯ. ಈ ಕಾರಣಕ್ಕಾಗಿ ಮೊಟ್ಟೆ ತುಂಬ ಅವಶ್ಯಕ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ಎಗ್ಸು ನಮ್ಮ ದೇಹದಲ್ಲಿ ಒಂದು ಗುಡ್ ಕೊಲೆಸ್ಟ್ರಾಲನ್ನು ಇಂಪ್ರೂವ್ ಮಾಡುತ್ತೆ, ಗುಡ್ ಕೊಲೆಸ್ಟ್ರಾಲ್ ಲೆವೆಲನ್ನು ಇಂಪ್ರೂವ್ ಮಾಡುತ್ತೆ. ಗುಡ್ ಕೊಲೆಸ್ಟ್ರಾಲ್ ಲೆವೆಲನ್ನು ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ HDL ಅಂತೇಳಿ ಕೂಡ ಕರೆಯುತ್ತೇವೆ. ನಮ್ಮ ದೇಹದಲ್ಲಿ ಒಂದು ಗುಡ್ ಕೊಲೆಸ್ಟ್ರಾಲ್ ಇದ್ದಾಗ ನಮಗೆ ಹಾರ್ಟ್ ಡಿಸೀಸ್ ರಿಸ್ಕು ಕಡಿಮೆ ಇರುತ್ತೆ. ಅಂದರೆ ಯಾವುದೇ ರೀತಿಯ ಒಂದು ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ತುಂಬ ಕಡಿಮೆ ಪ್ರಮಾಣದಲ್ಲಿ ರಿಸ್ಕ್ ಇರುತ್ತೆ. ಒಂದು ಹೃದಯದ ಆರೋಗ್ಯಕ್ಕೂ ಕೂಡ ಒಂದು ಮೊಟ್ಟೆ ಅವಶ್ಯಕ. ನೆಕ್ಸ್ಟ್, ಮೊಟ್ಟೆಯಲ್ಲಿ
ವಿಟಮಿನ್ ಡಿನ ಸೋರ್ಸ್ ಇರುತ್ತೆ. ಮೊಟ್ಟೆಯ ಒಳಗಡೆ ಕೆಂಪು ಭಾಗದಲ್ಲಿ ಅದನ್ನು ಯೋಕ್ ಅಂತೇಳಿ ಕರಿತೀವಿ. ಆ ಯೋಕು ನ್ಯಾಚುರಲ್ ವಿಟಮಿನ್ ಡಿಯನ್ನು ಹೊಂದಿರುತ್ತೆ. ವಿಟಮಿನ್ ಡಿಯನ್ನು ಸನ್ಶೈನ್ ವಿಟಮಿನ್ ಅಂತೇಳಿ ಕೂಡ ಕರೆಯುತ್ತೇವೆ. ನಮಗೆ ವಿಟಮಿನ್ ಡಿ ಏಕೆ ಅವಶ್ಯಕ ಅಂತಂದರೆ, ಈ ವಿಟಮಿನ್ ಡಿ ಆಹಾರದಲ್ಲಿನ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ಗಳನ್ನು ಅಬ್ಸರ್ಪ್ಷನ್ ಮಾಡಿಕೊಳ್ಳುತ್ತೆ, ಅಂದರೆ ಹೀರಿಕೊಳ್ಳುತ್ತೆ. ಯಾಕೆ ಕ್ಯಾಲ್ಸಿಯಮ್ಮು ಫಾಸ್ಫರಸ್ಸು ಅವಶ್ಯಕ ಅಂತಂದರೆ, ನಮ್ಮ ದೇಹಕ್ಕೆ ನಮ್ಮ ದೇಹದ ಬೋನ್ಸ್ ಅಂದರೆ ಮೂಳೆಗಳು ಮತ್ತು ಟೀತ್ ಹಲ್ಲುಗಳು ಚೆನ್ನಾಗಿರಬೇಕು ಅಂದಾಗ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಅವಶ್ಯಕ. ಇದಷ್ಟೇ ಅಲ್ಲದೆ ವಿಟಮಿನ್ ಡಿ ಮಸಲ್ ಫಂಕ್ಷನ್ಸ್ಗೆ ಹೆಲ್ಪ್ ಮಾಡುತ್ತೆ ಮತ್ತು ನಮ್ಮ ದೇಹದಲ್ಲಿ ಇಮ್ಯೂನ್ ಸಿಸ್ಟಮನ್ನು ಮೇಂಟೆನೆನ್ಸ್ ಮಾಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಅಂದರೆ, ಮೊಟ್ಟೆಯು ನಮ್ಮ ದೇಹದ ತೂಕವನ್ನು ಮ್ಯಾನೇಜ್ಮೆಂಟ್ ಅಂದರೆ ವೇಟ್ ಮ್ಯಾನೇಜ್ಮೆಂಟ್ನಲ್ಲಿ ತುಂಬ ಉತ್ತಮ ಒಂದು ಸಹಾಯಕ ಮಾಡುತ್ತೆ. ಮೊಟ್ಟೆಯಲ್ಲಿ ಲೋ ಕ್ಯಾಲರೀಸ್ ಇರುತ್ತೆ. ಲೋ ಕ್ಯಾಲರೀಸ್ ಫುಡ್ ಇದಾಗಿದೆ. ನಾವು ಮೊಟ್ಟೆಯನ್ನು ಸೇವನೆ ಮಾಡಿದಾಗ ನಮಗೆ ಒಂದು ಉತ್ತಮವಾದಂಥ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾವು ಒಳ್ಳೆಯ ಆಹಾರ ತಿಂದ್ವಿ ಅಂತೇಳಿ. ಮತ್ತು ಇದು ಮೊಟ್ಟೆಯು ನಮ್ಮ ಹಸಿವನ್ನು ಕಡಿಮೆ ಮಾಡುತ್ತೆ. ನಾವು ಹೆಚ್ಚಿಗೆ ಊಟ ಮಾಡಬೇಕು ಅನ್ನೋ ಏನು ಬಯಕೆ ಇರುತ್ತಲ್ಲ, ಅದನ್ನು ಕೂಡ ಕಡಿಮೆ ಮಾಡುತ್ತೆ, ಅಂದರೆ ಹಸಿವನ್ನು ಕಡಿಮೆ ಮಾಡುತ್ತೆ. ಮೊಟ್ಟೆಯ ಬಗ್ಗೆ ಸ್ಟಡಿ ಮಾಡಿದಂತಹ ತಜ್ಞರು ಹೇಳೋದೇನು ಅಂತಂದರೆ, ಮೊಟ್ಟೆಯನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಹಾರ್ಮೋನ್ ಲೆವೆಲ್ಸ್ನ ಒಂದು ಪ್ರೊಡಕ್ಷನ್ ಏನಾಗುತ್ತೆ, ಸೀಕ್ರೇಷನ್ ಅದು ತುಂಬ ಚೆನ್ನಾಗಾಗುತ್ತೆ. ಮತ್ತು ದೇಹದಲ್ಲಿ ಒಂದು ಎನರ್ಜಿ ಲೆವೆಲ್ಸು ಹೈ ಆಗುತ್ತೆ. ನಮ್ಮ ಮೆಟಾಬಾಲಿಕ್ ಆಕ್ಟಿವಿಟಿ ಬೂಸ್ಟ್ ಆಗುತ್ತೆ. ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ಸ್ ಏನಾದರೂ ವೇರಿಯೇಷನ್ ಇದ್ದಾಗ ಅದರ ರಿಡಕ್ಷನ್ ಆಗುತ್ತೆ. ಇವೆಲ್ಲ ಆಗೋದ್ರಿಂದ ನಮ್ಮ ದೇಹದ ಒಂದು ವೇಟ್ ಮ್ಯಾನೇಜ್ಮೆಂಟ್, ತೂಕ ಕರೆಕ್ಟಾಗಿ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಅಂತಂದರೆ, ಮೊಟ್ಟೆ ಕೋಲಿನ್ನ ಸೋರ್ಸ್ ಆಗಿದೆ. ಕೋಲಿನ್ನು ಇದೊಂದು ಇಂಪಾರ್ಟೆಂಟು ನ್ಯೂಟ್ರಿಯೆಂಟು. ನಮ್ಮ ದೇಹದ ಲಿವರ್ ಏನಿದೆ ಈ ಕೋಲಿನನ್ನು ಪ್ರೊಡಕ್ಷನ್ ಮಾಡುತ್ತೆ. ಆದರೆ ಕೆಲವರಲ್ಲಿ ಈ ಕೋಲಿನ್ ಉತ್ತಮ ರೀತಿಯಲ್ಲಿ ಪ್ರೊಡಕ್ಷನ್ ಆಗೋದಿಲ್ಲ. ಈ ಕಾರಣಕ್ಕಾಗಿ ಮೊಟ್ಟೆಯನ್ನು ಸೇವಿಸುವುದು ಉಪಯುಕ್ತ. ಕೋಲಿನ ಕೆಲಸ ಏನು ಅಂತಂದರೆ, ನಮ್ಮ ದೇಹದ ಏನು ಜೀವಕೋಶಗಳು ಸೆಲ್ಸ್ ಇವೆ ಅವುಗಳು ನಾರ್ಮಲ್ ಫಂಕ್ಷನ್ ಮಾಡಬೇಕು ಅಂದಾಗ ಕೋಲಿನ್ ಅವಶ್ಯಕವಿದೆ. ಮಗು ಬೆಳೆಯುವ ಹೊತ್ತಿನಲ್ಲಿ ಬ್ರೈನ್ ಮತ್ತು ಸ್ಪೈನಲ್ ಕಾರ್ಡ್ನ ಡೆವಲಪ್ಮೆಂಟ್ ಆಗಬೇಕು ಅಂದಾಗ ಕೋಲಿನ್ ಅವಶ್ಯಕವಿದೆ. ಮತ್ತು ಮಕ್ಕಳಲ್ಲಿ ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂದರೆ ಒಂದು ಅರಿತುಕೊಳ್ಳುವಂಥ ಸಾಮರ್ಥ್ಯ ಹೆಚ್ಚಾಗಬೇಕು ಅಂದಾಗ ಕೋಲಿನ ಅವಶ್ಯಕವಿದೆ. ಈ ಕೋಲಿನ ನಮಗೆ ಮೊಟ್ಟೆಯಿಂದ ಸಿಗುತ್ತದೆ. ನೆಕ್ಸ್ಟ್ ಪಾಯಿಂಟ್ ಅಂದರೆ, ಮೊಟ್ಟೆ ಒಂದು ಗುಡ್ ಸೋರ್ಸ್ ಆಫ್ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಅಂತಂದರೆ, ಈ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸು ಒಂದು ಸ್ಪೆಷಿಯಲ್ ಟೈಪ್ ಆಫ್ ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಆಗಿದೆ. ಇದು ದೇಹಕ್ಕೆ ಬೇಕಾದಂತಹ ಎಸೆನ್ಷಿಯಲ್ ಫ್ಯಾಟ್ಸ್. ಇನ್ನು ಜೀವಕೋಶಗಳ ಸೆಲ್ ಮೆಂಬ್ರೇನ್ ಇರುತ್ತೆ, ಅದು ವರ್ಕ್ ಮಾಡಬೇಕು ಸರಿಯಾಗಿ ಅಂತಂದಾಗ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ನ ಅವಶ್ಯಕತೆ ಇದೆ. ಈ ಫ್ಯಾಟಿ ಆ್ಯಸಿಡ್ಸು ಹರ್ಟ್, ಹೃದಯ, ಬ್ರೈನ್, ಮೆದುಳು, ಐಸ್, ಕಣ್ಣುಗಳನ್ನು ಪ್ರೊಟೆಕ್ಷನ್ ಮಾಡುತ್ತೆ. ನಾವು ಫಿಶ್ಗಳಲ್ಲಿ ಈ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸನ್ನು ತುಂಬ ಒಳ್ಳೆಯ ಪ್ರಮಾಣದಲ್ಲಿ ಪಡ್ಕೊಳ್ಬೋದು. ಆದರೆ ಯಾರಾದರೂ ಫಿಶ್ ತಿಂದೇ ಇರೋರು ಈ ಮೊಟ್ಟೆಯನ್ನು ಸೇವನೆ ಮಾಡೋ ಮುಖಾಂತರ ಈ ಫ್ಯಾಟಿ ಆ್ಯಸಿಡ್ಸನ್ನು ಪಡೆಯಬಹುದು. ನೆಕ್ಸ್ಟ್, ಮೊಟ್ಟೆಯು ಆ್ಯಂಟಿ ಆಕ್ಸಿಡೆಂಟ್ಸ್ಗಳನ್ನು ಹೊಂದಿರುತ್ತೆ ಮತ್ತು ನಮ್ಮ ಕಣ್ಣುಗಳಿಗೆ ತುಂಬ ಬೆನಿಫಿಷಿಯಲ್ ಆಗಿರುತ್ತೆ. ಕಾರಣ ಏನು ಅಂತಂದರೆ, ಮೊಟ್ಟೆಯಲ್ಲಿ ವಿಟಮಿನ್ ಎ ಮತ್ತು ಇ ಇರುತ್ತೆ ಮತ್ತು ಸೆಲೆನಿಯಂ ಇರುತ್ತೆ. ಇನ್ನು ನಮ್ಮಲ್ಲಿ ವಯಸ್ಸಾದ ನಂತರ ಡಿಜೆನರೇಟಿವ್ ವಿಷನ್ ಇರುತ್ತೆ, ಅದನ್ನು ಕಡಿಮೆ ಮಾಡುತ್ತೆ ಮತ್ತು ಐ ಹೆಲ್ತ್ಗೆ ಸಪೋರ್ಟ್ ಮಾಡುತ್ತೆ ಮತ್ತು ರೆಟಿನಾ ಏನು ಫಂಕ್ಷನ್ ಮಾಡುತ್ತೆ ಅದು ಒಳ್ಳೆಯ ರೀತಿಯಲ್ಲಿ ಮಾಡೋ ಥರ ಹೆಲ್ಪ್ ಮಾಡುತ್ತೆ. ಎಗ್ನಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಅಂತಂದರೆ ಲ್ಯೂಟಿನ್ ಮತ್ತು ಜಿಯಾಕ್ಸಾಂಥಿನ್. ಈ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಐ ಡಿಸೀಸಸ್, ಎಕ್ಸಾಂಪಲ್ಗೆ ಕೆಟರಕ್ಟ್ ಆಗಲಿ ಅಥವಾ ಏಜ್ ರಿಲೇಟೆಡ್ ಐ ಡಿಸೀಸ್ಗಳು ಬರೋದೋ ರೀತಿಯಲ್ಲಿ ಪ್ರೊಟೆಕ್ಟಿವ್ ರೋಲನ್ನು ನಿಭಾಯಿಸುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ, ಮೊಟ್ಟೆಯು ಈ ವಯಸ್ಸಾದವರು, ಓಲ್ಡರ್ ಏಜ್ ಪೀಪಲ್ಗಳಿರ್ತಾರಲ್ಲ ಅವರಿಗೆ ಕೂಡ ತುಂಬ ಅವಶ್ಯಕ. ಏಕೆಂದರೆ ಮೊಟ್ಟೆ ನಾವು ಎಲ್ಲೇ ಹೋದರೂ ಕೂಡ ಸಿಗುತ್ತೆ, ತುಂಬ ಎಕಾನಮಿಕಲ್, ಇದನ್ನು ಬಡವರು ಕೂಡ ಖರೀದಿ ಮಾಡ್ಬೋದು. ಈಸಿಲಿ ಡೈಜೆಸ್ಟಿಬಲ್, ಇದನ್ನು ಯಾರು ಬೇಕಾದರೂ, ಹಿರಿಯರಾಗಲಿ, ಮಕ್ಕಳಾಗಲಿ, ದೊಡ್ಡವರಾಗಲಿ ಯಾರು ಬೇಕಾದರೂ ಡೈಜೆಸ್ಟ್ ಮಾಡ್ಕೊಳ್ಬೋದು. ಇದರಲ್ಲಿ ಪ್ರೋಟೀನ್ಸ್ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಫ್ಯಾಟಿ ಆ್ಯಸಿಡ್ಸ್ ಇದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಇಷ್ಟೆಲ್ಲ ಇದೊಂದು ನ್ಯೂಟ್ರಿಯೆಂಟ್ ರಿಚ್ ಇರೋದ್ರಿಂದ ಇದು ವಯಸ್ಸಾದವರು ಕೂಡ ತುಂಬ ಉಪಯುಕ್ತ. ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ, ಮೊಟ್ಟೆಯು ಒಂದು ಮೆಂಟಲ್ ಹೆಲ್ತ್ಗೆ ಸಪೋರ್ಟ್ ಮಾಡುತ್ತೆ. ಮೊಟ್ಟೆಯನ್ನು ತಿನ್ನೋದ್ರಿಂದ ನಮ್ಮಲ್ಲಿರುವಂಥ ಸ್ಟ್ರೆಸ್ಸು ಏನು ಕಡಿಮೆ ಆಗಿಬಿಡುತ್ತೆ
ಮೊಟ್ಟೆಯಲ್ಲಿ B2 ಮತ್ತು B12 ಇರುತ್ತೆ, ಕೋಲಿನ್ ಇರುತ್ತೆ, ಐರಾನ್ ಇರುತ್ತೆ ಮತ್ತು ಟ್ರಿಪ್ಟೋಫನ್ ಇರುತ್ತೆ. ಈ ಎಲ್ಲ ಒಂದು ಮಿನರಲ್ಸ್ಗಳಿಂದ ನಮ್ಮಲ್ಲಿ ಎನಕ್ಸಿಟಿ ಕಡಿಮೆ ಆಗುತ್ತೆ, ಎನಕ್ಸಿಟಿ ರಿಸ್ಕ್ ಕಡಿಮೆ ಆಗುತ್ತೆ. ಡಿಪ್ರೆಷನ್ ಏನ್ ಸಿಂಪ್ಟಮ್ಸ್ಗಳಿವೆ ಅದು ಕೂಡ ಕಡಿಮೆ ಆಗುತ್ತೆ. ಮೊಟ್ಟೆಯನ್ನು ಡೈಲಿ ಸೇವನೆ ಮಾಡೋದ್ರಿಂದ ನಮಗೆ ಒಳ್ಳೆಯ ನಿದ್ದೆ ಕೂಡ ಬರುತ್ತೆ. ಹೀಗೆ ನಾವು ಮೆಂಟಲ್ ಹೆಲ್ತನ್ನು ಕಾಪಾಡಿಕೊಂಡು ಹೋಗ್ಬೋದು. ಸ್ನೇಹಿತರೆ, ಮೊಟ್ಟೆಯಿಂದ ಇದಿಷ್ಟು ಒಂದು ಉಪಯೋಗಗಳು ಇವೆ. ಇದರ ಮೇಲೆ ಇದೆಲ್ಲ ತಿಳ್ಕೊಂಡ ಮೇಲೆ ನಿಮಗೆ ಮೊಟ್ಟೆಯನ್ನು ತಿನ್ನಬೇಕು ಅಥವಾ ತಿನ್ನಬಾರ್ದು ಅನ್ನೋದನ್ನು ನೀವು ಡಿಸೈಡ್ ಮಾಡಬೇಕು. ಎಲ್ಲರಿಗೂ ಶರಣಾರ್ಥಿ.